ಎಲ್ಲರಿಗೂ ನಮಸ್ಕಾರಗಳು. ಪದ್ಯ 13 ಜಾನಪದ. ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 5th ಸ್ಟ್ಯಾಂಡರ್ಡ್ ಪದ್ಯ 13 ಜಾನಪದ. ಪದಗಳ ಅರ್ಥ: ಕುಸಲ ಅಂದರೆ ಸೂಕ್ಷ್ಮ, ಕೆತ್ತನೆ, ಚಿತ್ತಾರ. ಜಿಗೀಲಿ ಅಂದರೆ ಚಿಗುರಲಿ. ಜಯ ಅಂದರೆ ಗೆಲುವು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮಗು ಯಾವುದಕ್ಕೆ ಹಠ ಮಾಡುತ್ತದೆ? ಮಗು ಹಾಲು ಬೇಡಿ ಹಠ ಮಾಡುತ್ತದೆ. ಮಗುವಿನ ಚಂದವನ್ನು ಜನಪದರು ಯಾವುದಕ್ಕೆ ಹೋಲಿಸಿದ್ದಾರೆ? ಮಗುವಿನ ಚಂದವನ್ನು ಹಾವಿನ ಹೆಡೆ, ಮಾವಿನ ಮಿಡಿ ಮತ್ತು ಗಿಳಿಗೆ ಹೋಲಿಸಿದ್ದಾರೆ. ಮಗುವಿನ ಗೆಜ್ಜೆ ಯಾವ ರೀತಿಯದು? ಮಗುವಿನ ಗೆಜ್ಜೆ ಸೂಕ್ಷ್ಮ, ಕೆತ್ತನೆ ಉಳ್ಳದು. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮಗುವಿನ ಹಠದ ಬೇಡಿಕೆಗಳನ್ನು ಜನಪದರು ಯಾವ ರೀತಿ ವರ್ಣಿಸಿದ್ದಾರೆ? ಹಾಲು ಬೇಡಿ ಅಳುತ್ತದೆ, ಕೋಲು ಬೇಡಿ ಕುಣಿಯುತ್ತದೆ, ಮೊಸರು ಬೇಡಿ ಕೆಸರು ತುಳಿಯುತ್ತದೆ ಎಂದು ಮಗುವಿನ ಹಠದ ಬೇಡಿಕೆಗಳನ್ನು ಜನಪದರು ವರ್ಣಿಸಿದ್ದಾರೆ. ಹಾಲು ಬೇಡಿ ಅಳುತ್ತದೆ, ಕೋಲು ಬೇಡಿ ಕುಣಿಯುತ್ತದೆ, ಮೊಸರು ಬೇಡಿ ಕೆಸರು ತುಳಿಯುತ್ತದೆ ಎಂದು ಮಗುವಿನ ಹಠದ ಬೇಡಿಕೆಗಳನ್ನು ಜನಪದರು ವರ್ಣಿಸಿದ್ದಾರೆ. ತಾಯಿ ತನ್ನ ಕಂದ ನೆಲ್ಲಿ ಬಡ್ಡ್ಯಾಗ ಜಿಗೀಲಿ ಎಂದು ಏಕೆ ಹಾರೈಸುತ್ತಾಳೆ? ನೆಲ್ಲಿ ಮರದ ಕಾಂಡಗಳನ್ನು ಕತ್ತರಿಸಿದಷ್ಟು ಅಗಲವಾಗಿ ಕವಲೊಡೆದು ಚಿಗುರುತ್ತದೆ. ಆದ್ದರಿಂದ ತಾಯಿ ತನ್ನ ಮಗ ನೆಲ್ಲಿ ಮರದ ಹಾಗೆ ಚಿಗೀಲಿ ಎಂದು ಹಾರೈಸುತ್ತಾಳೆ. ನೆಲ್ಲಿ ಮರದ ಕಾಂಡಗಳನ್ನು ಕತ್ತರಿಸಿದಷ್ಟು ಅಗಲವಾಗಿ ಕವಲೊಡೆದು ಚಿಗುರುತ್ತದೆ. ಆದ್ದರಿಂದ ತಾಯಿ ತನ್ನ ಮಗ ನೆಲ್ಲಿ ಮರದ ಹಾಗೆ ಚಿಗಿಯಲಿ ಎಂದು ಹಾರೈಸುತ್ತಾಳೆ. ಮಗುವಿನ ಗೆಜ್ಜೆ ಕೆಸರಾದರೂ ತಾಯಿ ಬೇಸರ ಪಡುವುದಿಲ್ಲ ಏಕೆ? ತಾಯಿಗೆ ತನ್ನ ಮಗುವಿನ ಮೇಲೆ ಅತಿಯಾದ ಪ್ರೀತಿ ಇರುವುದರಿಂದ ಗೆಜ್ಜೆ ಕೆಸರಾದರೂ ಬೇಸರ ಪಡುವುದಿಲ್ಲ. ತಾಯಿಗೆ ತನ್ನ ಮಗುವಿನ ಮೇಲೆ ಅತಿಯಾದ ಪ್ರೀತಿ ಇರುವುದರಿಂದ ಗೆಜ್ಜೆ ಕೆಸರಾದರೂ ಬೇಸರ ಪಡುವುದಿಲ್ಲ. ತಾಯಿ ತನ್ನ ಕಂದನನ್ನು ಯಾವ ರೀತಿ ಹಾರೈಸುತ್ತಾಳೆ? ತಾಯಿ ತನ್ನ ಮಗು ಎಲ್ಲೇ ಇರಲಿ ಹುಲ್ಲಿನ ಹಾಗೆ ಬೆಳೆದು ನೆಲ್ಲಿ ಮರದ ಹಾಗೆ ಚಿಗುರು ಸುಖವಾಗಿ ಬದುಕಲೆಂದು ಹಾರೈಸುತ್ತಾಳೆ. ತಾಯಿ ತನ್ನ ಮಗು ಎಲ್ಲೇ ಇರಲಿ ಹುಲ್ಲಿನ ಹಾಗೆ ಬೆಳೆದು ನೆಲ್ಲಿ ಮರದ ಹಾಗೆ ಚಿಗುರೊಡೆದು ಸುಖವಾಗಿ ಬದುಕಲೆಂದು ಹಾರೈಸುತ್ತಾಳೆ. ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಅಳು ಅಂದರೆ ಅಮ್ಮ ಬೈದಾಗ ನಾನು ಅಳುತ್ತೇನೆ. ಅಳು. ಅಮ್ಮ ಬೈದಾಗ ನಾನು ಅಳುತ್ತೇನೆ. ಕುಣಿ. ತಂದೆ ಹೊಸ ಬಟ್ಟೆ ಕೊಡಿಸಿದಾಗ ನಾನು ಕುಣಿದಾಡಿದೆ. ಕುಶಲ. ಊರಲ್ಲಿ ನನ್ನ ಅಕ್ಕ ಕುಶಲವಾಗಿದ್ದಾಳೆ. ಚಂದ. ನಮ್ಮ ಮನೆ ಬಹಳ ಚಂದವಿದೆ. ಜಿಗಿ. ಮರ ಕಡಿದರೂ ಮತ್ತೆ ಚಿಗಿಯುತ್ತದೆ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜಾನಪದ ಪದ್ಯ 13. ಹಾಲ್ಬೇಡಿ ಅತ್ತಾನ, ಕೊಳಲ್ಬೇಡಿ ಕುಣಿದಾನ, ಮೊಸರ್ಬೇಡಿ ಕೆಸರ ತುಳಿದಾಣ, ಕಂದಯ್ಯನ ಕುಸಲದ ಕೆಜ್ಜೆ ಕೆಸರಾಯ್ತು. ಚಂದ. ಹಾವಿನ ಹೆಡೆ ಚಂದ, ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಳಿ ಚಂದ, ಕಂದಯ್ಯ ನೀ ಚಂದ ನಮ್ಮ ಮನೆಗೆಲ್ಲ. ಹರಕೆ. ಎಲ್ಲಾದರೂ ಇರಲವ್ವ ಹುಲ್ಲಾಗಿ ಬೆಳೆಯಲಿ, ನೆಲ್ಲಿ ಬಡ್ಡ್ಯಾಗ ಚಿಗೀಲಿ, ನನ್ನ ಕಂದ ಜಯವಂತನಾಗಿ ಬೆಳೆಯಲಿ. ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ನಿಮಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.